ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಟೆಕ್ ಗುರು. ನಾನು ಪ್ರಶಾಂತ್ ಮಾಮ್ಡಿ. ಇವತ್ತು ನಾನು ಡಿಜಿಐ ಪಾಕೆಟ್ 2ನಲ್ಲಿ ಹಾಗೆ ಸ್ಮಾರ್ಟ್ಫೋನ್ ಕ್ಯಾಮ್ರಾದಲ್ಲಿ ವ್ಲಾಗಿಂಗ್ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಹೇಗೆ ಅಂತಂದರೆ, ಈಗ ನಾನು 4K 60 FPS ಆಮೇಲೆ ವೈಟ್ ಬ್ಯಾಲೆನ್ಸ್ ಏನಿದೆ 5700K ಇದೆ ಫ್ರೆಂಡ್ಸ್. ಎಕ್ಸ್ಪೋಜರ್ 0 ಇದೆ ಆ್ಯಂಡ್ ಮ್ಯಾಕ್ಸ್ ISO 6400 ಇದೆ ಫ್ರೆಂಡ್ಸ್ ಈ ಡಿಜಿಐ ಪಾಕೆಟ್ 2 ಇದು ಆಡಿಯೋ ಡೈರೆಕ್ಟಾಗಿ ಬರ್ತಾ ಇರೋದು ಡಿಜಿಐ ಪಾಕೆಟ್ 2 ಇಂದ ಫ್ರೆಂಡ್ಸ್. ಈಗ ನನ್ನ LG G7 ಥಿಂಕ್ಯೂ ಮೊಬೈಲ್ ಇದೆ, ಅದರದ್ದು ಕೂಡ ನಿಮಗೆ 4K ವಿಡಿಯೋಸನ್ನ ಮಾಡಿ ತೋರಿಸ್ತೀನಿ. ಇದು ಮತ್ತು ಅದು ಕಂಪ್ಯಾರಿಸನ್ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಈಗ ನಾನು ವೈರ್ಲೆಸ್ ಮೈಕ್ನ ಆನ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ವೈರ್ಲೆಸ್ ಮೈಕ್ ಆನ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ವೈರ್ಲೆಸ್ ಮೈಕ್ ಆನ್ ಆಗಿದೆ. ಇದ್ರದ್ದು ಸೌಂಡ್ ಹೆಂಗಿದೆ ಅಂತ ನೀವು ನೋಡಿ. ಇದು ಡಿಜಿಐ ಪಾಕೆಟ್ 2 ವೈರ್ಲೆಸ್ ಮೈಕ್ ಕ್ರಿಯೇಟರ್ ಕಾಂಬೋ ಕಿಟ್ಟು ಜೊತೆ ಬಂದಿರೋ ವೈರ್ಲೆಸ್ ಮೈಕ್ ಇದು ಈಗ ಈ ಮೈಕ್ ಮೊದಲು ಕೇಳಿರೋದು ನೀವು ಡಿಜಿಐ ಪಾಕೆಟ್ 2 ಇಂದ, ಈಗ ಕೇಳ್ತಾ ಇರೋದು ನೀವು ವೈರ್ಲೆಸ್ ಮೈಕ್. ಅದು ಯಾವುದು ಡಿಜಿಐ ಪಾಕೆಟ್ 2 ಕ್ರಿಯೇಟರ್ ಕಾಂಬೋ ಜೊತೆ ಬರುತ್ತೆ ಅದರಿಂದ ಬರ್ತಾಯಿದೆ ಫ್ರೆಂಡ್ಸ್ ಸೌಂಡು. ಇದು 4K ಆಮೇಲೆ 60 FPS ಮಾಡ್ತಾ ಇರೋದು. ಎಕ್ಸ್ಪೋಜರ್ 00 ಇದೆ, ಆಮೇಲೆ 5700K ವೈಟ್ ಬ್ಯಾಲೆನ್ಸ್ ಇದೆ ಫ್ರೆಂಡ್ಸ್. ಆಮೇಲೆ ಮ್ಯಾಕ್ಸ್ ISO ಸೆಟ್ ಮಾಡಿದ್ದೀನಿ 6400. ಈಗ ಫ್ರೆಂಡ್ಸ್, ನಾನು ವೈಡ್ ಆ್ಯಂಗಲ್ನ ಪ್ಲೇಸ್ ಮಾಡ್ತೀನಿ ನನ್ನ ಕ್ಯಾಮ್ರಾ ಲೆನ್ಸ್ ಮೇಲೆ. ನೋಡೋಣ ಅದ್ರ ವಿಡಿಯೋ ಹೇಗಿರುತ್ತೆ ಅಂತ. ಸ್ವಲ್ಪ ನೋಡಿ ಫ್ರೆಂಡ್ಸ್, ನಾನು ವೈಡ್ ಆ್ಯಂಗಲ್ ಮೈಕ್ ದೂರ ಹೋಯ್ತು ಫ್ರೆಂಡ್ಸ್, ಸಾರಿ. ಮೈಕ್ನ ನಾನು ಪ್ಲೇಸ್ ಮಾಡ್ಕೊತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಮೈಕ್ನ ಪ್ಲೇಸ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ನಾನು ವೈಡ್ ಆ್ಯಂಗಲ್ ಲೆನ್ಸನ್ನು ಹಚ್ತಾ ಇದ್ದೀನಿ. ಸ್ವಲ್ಪ ಧೂಳಾಗಿರ್ಬೋದು. ಈಗ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ. ವೈಡ್ ಆ್ಯಂಗಲ್ ಲೆನ್ಸ್ನ ಹಚ್ಚಿದ್ದೀನಿ ನಾನು. ಈಗ ತೆಗಿತೀನಿ ಫ್ರೆಂಡ್ಸ್, ಸೇಮ್ ಪ್ಲೇಸಲ್ಲಿ ಇಟ್ಟು. ನೋಡಿ ಫ್ರೆಂಡ್ಸ್, ವೈಡ್ ಆ್ಯಂಗಲ್ ಲೆನ್ಸ್ ಈ ಥರ ಇದೆ ಫ್ರೆಂಡ್ಸ್. ಇದು ಡಿಜಿಐ ಪಾಕೆಟ್ 2 4K 60 FPS ಮಾಡ್ತಾ ಇರೋ ಒಂದು ವಿಡಿಯೋ. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಸ್ಮಾರ್ಟ್ಫೋನ್ ಮತ್ತು ಡಿಜಿಐ ಪಾಕೆಟ್ 2 ಯಾವ ಥರ ವ್ಲಾಗಿಂಗ್ ಇರಬಹುದು, ಯಾವ ಥರ ವಿಡಿಯೋಸ್ ನೀವು ವ್ಲಾಗಿಂಗ್ ಮಾಡ್ತಿರುವಾಗ ಹೇಗೆ ಕಾಣ್ಬೋದು ಅಂಥೇಳಿ ಇದು ಮಾಡ್ತಾಯಿದ್ದೀನಿ ನಾನು. ಈಗ ನಾನು ಡಿಜಿಐ ಪಾಕೆಟ್ 2 ಫಾಲೋ ಮೋಡ್ನ ಇಟ್ಟಿದ್ದೀನಿ ಫ್ರೆಂಡ್ಸ್. ಫಾಲೋ ಮೋಡ್ ಅಂದರೆ ಈ ಥರ ನೋಡಿ ಫ್ರೆಂಡ್ಸ್, ಈ ಥರ ಆಗುತ್ತೆ ಇದು. ಈಗ ನಾನು FPV ಮೋಡ್ ಮಾಡ್ತೀನಿ. FPV ಮೋಡ್ ಈ ಥರ ಆಗುತ್ತೆ ಫ್ರೆಂಡ್ಸ್. ಇದು ನಾನು ನನ್ನ ಕೈನ ಈ ಥರ ಈಗ ನೋಡಿ, ಮೇಲೆ ಕೆಳಗೆ ಆಮೇಲೆ ಎಡಕ್ಕೆ ಬಲಕ್ಕೆ ತಿರುಗಿಸ್ತಾ ಇದ್ದೀನಿ. ಈ ಥರ ಆಗುತ್ತೆ FPV ಮೋಡ್ ಅಂದರೆ ಆ್ಯಕ್ಸಿಸ್ ಯಾವ ಥರನೂ ಚೇಂಜ್ ಮಾಡ್ಬೋದು ಫ್ರೆಂಡ್ಸ್. ಈ ಥರ ಆಮೇಲೆ ಮೇಲೆ, ಆಮೇಲೆ ಕೆಳಗೆ, ಆಮೇಲೆ ಈ ಥರ ಹೆಂಗೂ ಚೇಂಜ್ ಮಾಡ್ಬೋದು ಫ್ರೆಂಡ್ಸ್ ನೀವು FPVಲಿ. ಆಮೇಲೆ ನೋಡಿ ಫ್ರೆಂಡ್ಸ್, ಈಗ ನಾನು ಫಾಲೋ ಮೋಡ್ ಮಾಡಿದ್ದೀನಿ. ಆದರೆ ಇದು ಫಾಲೋ ಮೋಡ್ ಮಾಡಿದಾಗ ಈ ಥರ ಆಗಲ್ಲ ಫ್ರೆಂಡ್ಸ್. ಕೇವಲ ಈ ಥರ ನೀವು ಮಾಡಬೇಕಾಗತ್ತೆ. ನಿಮ್ಮ ಹ್ಯಾಂಡ್ ಮೂಮೆಂಟ್ನ ಈ ಥರ ಮೇಲೆ ಕೆಳಗೆ ಮಾಡ್ಬೋದು. ಫಾಲೋ ಮೋಡ್, ಇದು ಫಾಲೋ ಮೋಡ್ ಫ್ರೆಂಡ್ಸ್. ಟಿಲ್ಟ್ ಲಾಕ್ ಮಾಡೋಣ. ಟಿಲ್ಟ್ ಲಾಕ್ ನೋಡಿ ಫ್ರೆಂಡ್ಸ್, ಮೇಲೆ ಕೆಳಗೆ ಆಗೋದು ಈ ಥರ ಆಗೋದಿಲ್ಲ. ಈ ಥರ ನೀವು ಪ್ಯಾನಾಗಿ ನೀವು ಮಾಡ್ಬೋದು. ಟಿಲ್ಟ್ ಲಾಕ್ ಆಗುತ್ತೆ ಫ್ರೆಂಡ್ಸ್ ಇದರಲ್ಲಿ, ಅಂದರೆ ಸೆಂಟ್ರಲ್ಲಿ ಲಾಕ್ ಆಗುತ್ತೆ. ಆಮೇಲೆ ಈಗ ನಾನು ಲಾಕ್ಡ್ ಮೋಡ್ ಅಂತ ಇನ್ನೊಂದಿದೆ ಫ್ರೆಂಡ್ಸ್. ಅದು ಹೇಗಿದೆ ಅಂತಂದರೆ ತೋರಿಸ್ತೀನಿ ನಿಮಗೆ. ಈಗ ನಾನು ಲಾಕ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಕ್ಯಾಮ್ರಾ ಏನಿರುತ್ತೆ ಅದು ಯಾವುದೇ ಒಂದು ಆ್ಯಕ್ಸೆಸ್ಸಲ್ಲಿ ಮೂವ್ ಆಗೋಲ್ಲ ಫ್ರೆಂಡ್ಸ್. ಇದನ್ನು ನೀವು ರೆಕಾರ್ಡ್ ಬಟನ್ ಸಮೀಪ ಇರೋ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ ಇದು ಲಾಕ್ ಆಗುತ್ತೆ ಫ್ರೆಂಡ್ಸ್. ಇದು ಲಾಕ್ ಆದಮೇಲೆ ಈಗ ನಾನು ಆ್ಯಕ್ಚುಲಿ ಈ ಥರ ಮಾಡ್ತಾಯಿದ್ದೀನಿ. ಈಗ ನೋಡ್ಬೋದು ನೀವು ನನ್ನ ಕೈನ ಈ ಕಡೆ. ಆದರೆ ಕ್ಯಾಮ್ರಾ ಲೆನ್ಸ್ ಏನಿದೆ ಈಗ ನೋಡಿ ಫ್ರೆಂಡ್ಸ್,
ಈ ಥರ ಕ್ಯಾಮ್ರಾ ಲೆನ್ಸ್ ಏನಿದೆ ಕೇವಲ ನಂದು ಒಂದು ಕಡೆ ಲಾಕ್ ಆಗಿಬಿಟ್ಟಿದೆ, ಅದು ಫ್ರೇಮ್ ಕಡೆ ಈ ಥರ ಇರುತ್ತೆ ಫ್ರೆಂಡ್ಸ್. ಅದು ನಾನು ಲಾಕ್ ತೆಗೆದಿದ್ದೀನಿ ಫ್ರೆಂಡ್ಸ್. ಈಗ ಗಿಂಬಲ್ ಆ ಕಡೆ ಹೋಗಿದೆ, ಸ್ವಲ್ಪ ಈ ಕಡೆ ಮಾಡೋಣ, ಈ ಥರ ಮಾಡೋಣ. ಸ್ವಲ್ಪ ರೀಸೆಂಟರ್ ಮಾಡ್ತೀನಿ ಫ್ರೆಂಡ್ಸ್. ಇದನ್ನು 2 ಸಲ ಪ್ರೆಸ್ ಮಾಡಿದ್ರೆ ರೆಕಾರ್ಡಿಂಗ್ ಬಟನ್ ಕಡೆ ಇರೋ ಬಟನ್ನ ಪ್ರೆಸ್ ಮಾಡಿದ್ರೆ ಅದು ರೀಸೆಂಟರ್ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ 4 ಮೋಡ್ ಇದೆ: FPV, ಫಾಲೋ, ಟಿಲ್ಟ್ ಲಾಕ್ಡ್ ಮತ್ತು ಲಾಕ್ಡ್ ಮೋಡ್. ಲಾಕ್ಡ್ ಮೋಡ್ ಅಂದರೆ ಇದು ರೆಕಾರ್ಡ್ ಬಟನ್ ಹತ್ತಿರ ಇರೋ ಒಂದು ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ಲಾಕ್ ಆಗುತ್ತೆ ಫ್ರೆಂಡ್ಸ್. ಈಗ ನಾನು ಲಾಕ್ ಮಾಡಿದ್ದು ನೋಡಿ ಫ್ರೆಂಡ್ಸ್. ಲಾಕ್ ಮಾಡಿದ್ರೆ ನನ್ನ ಕೈ ಹೇಗೆ ಕಾಣಿಸುತ್ತೆ, ಕ್ಯಾಮ್ರಾ ಲೆನ್ಸ್ ಏನಿರುತ್ತೆ ಅದು ಸೆಂಟ್ರಲ್ಲೇ ಬರುತ್ತೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಾನು ರೆಕಾರ್ಡ್ ಬಟನ್ ಹತ್ತಿರ ಇರೋ ಬಟನ್ನ 3 ಸಲ ಪ್ರೆಸ್ ಮಾಡ್ತೀನಿ, ಅಂದರೆ ಫ್ಲಿಪ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಫ್ಲಿಪ್ ಆಗುತ್ತೆ. 3 ಸಲ ಪ್ರೆಸ್ ಮಾಡ್ತೀನಿ, ಮತ್ತೆ ಈ ಕಡೆ ಬರುತ್ತೆ ಫ್ರೆಂಡ್ಸ್. ಈ ಥರ ಇದೆ. ಇದೀಗ ನಾವು DJI Pocket 2ನ ಲಾಗಿಂಗ್ನ ನೋಡಿದ್ವಿ ಫ್ರೆಂಡ್ಸ್. 4K 60 FPS, ವೈಟ್ ಬ್ಯಾಲೆನ್ಸ್ 5700ಗೆ, ಆಮೇಲೆ ಎಕ್ಸ್ಪೋಜರ್ 00ಗೆ ಕಾನ್ಸ್ಟೆಂಟಾಗಿ ಇದು ಮಾಡಿದ್ದೀನಿ. ಆಮೇಲೆ ISO ಮ್ಯಾಕ್ಸ್ ಇರೋದು 400 ಈ ಥರ ಇದೆ ಫ್ರೆಂಡ್ಸ್. ಈಗ ನಾವು ಮೊಬೈಲ್ನಲ್ಲಿ ಇದು ಮಾಡ್ತೀನಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಇದು 4K 60 FPS ಅಲ್ಲಿ ಮಾಡ್ತಾ ಇರೋದು ಮೊಬೈಲಲ್ಲಿ. ಇದು ಹೇಗಿದೆ, ಆಮೇಲೆ ಸೌಂಡ್ ಕ್ವಾಲಿಟಿ ಹೇಗಿದೆ, ಇದು ಕೂಡ ಸೇಮ್ ಪ್ಲೇಸಲ್ಲೇ ನಿಂತು ಮಾಡ್ತಾಯಿದ್ದೀನಿ. ಯಾವುದೇ ಒಂದು ಇದು ಹೊರಗಡೆ ಹೋಗಿಲ್ಲ ನಾನು, ಸೇಮ್ ಪ್ಲೇಸ್ ಇದೆ ಫ್ರೆಂಡ್ಸ್, ನೋಡ್ಬೋದು. ಆಮೇಲೆ ಇದು ಆಡಿಯೋ ಕ್ವಾಲಿಟಿ ನೋಡಿ ಫ್ರೆಂಡ್ಸ್, ಇದು ಮೊಬೈಲ್ ದೂರ ಇದೆ, ಡೆಫಿನೆಟಾಗಿ ಸ್ವಲ್ಪ ಇದನ್ನೇ ಆಗುತ್ತೆ. ಬಟ್ ಅದು DJI Pocketಗೆ ಏನಿರುತ್ತಲ್ಲ ಅದರದ್ದು 4 ಮೈಕ್ಸ್ ಇದೆ ಫ್ರೆಂಡ್ಸ್. ಆಮೇಲೆ ವೈರ್ಲೆಸ್ ಮೈಕ್ ಕೂಡ ಕೊಟ್ಟಿದ್ದಾರೆ. ಅದರದ್ದು ವ್ಲಾಗಿಂಗ್ ಚೆನ್ನಾಗೇ ಇರುತ್ತೆ. ಅದು ಆ್ಯಕ್ಚುಲಿ ಇಟ್ ಈಸ್ ಮೇಡ್ ಫಾರ್ ವ್ಲಾಗಿಂಗ್ ಫ್ರೆಂಡ್ಸ್. ಈಗ ಇದರಲ್ಲಿ 4K 60 FPS ಮಾಡಿದ್ರೂ ಕೂಡ ನನ್ನ ಪ್ರಿಫರೆನ್ಸ್ ಇರೋದು ನೋಡಿ ಫ್ರೆಂಡ್ಸ್, ಇದು DJI Pocket 2 ನೋಡಿ ಫ್ರೆಂಡ್ಸ್. ಇದು ಹೇಗೆ ಇದೆ, ಇದು ರೆಕಾರ್ಡ್ ಬಟನ್ ಹತ್ತಿರ ಇರೋ ಒಂದು ಬಟನ್ ಫ್ರೆಂಡ್ಸ್. ಇದನ್ನು ನೀವು ನೋಡ್ಬೋದು, ರೆಕಾರ್ಡ್ ಬಟನ್ ಹತ್ತಿರ ಇರೋ ಇದು ಬಟನ್. ಇದನ್ನು ನಾನು ಆವಾಗ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಥರ ಒಂದು ವಿಡಿಯೋಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಸ್ಮಾರ್ಟ್ಫೋನಿಂದ. ಆಮೇಲೆ ಕ್ಯಾಮ್ರಾದನ್ನು ನೀವು ನೋಡಿದ್ರೆ DJI Pocket 2 ಅದು ಪರ್ಫೆಕ್ಟ್ ವ್ಲಾಗಿಂಗ್ ಕ್ಯಾಮ್ರಾ ಅಂತ ನೀವು ಕನ್ಸಿಡರ್ ಮಾಡ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದು DJI Pocket 2 ಕ್ಯಾಮ್ರಾದು ವಿಡಿಯೋ ಕ್ವಾಲಿಟಿ, ಆಡಿಯೋ ಕ್ವಾಲಿಟಿ, ಆಮೇಲೆ ವೈರ್ಲೆಸ್ ಕ್ವಾಲಿಟಿ ಫ್ರೆಂಡ್ಸ್. ಅದರಲ್ಲಿ ಯಾವ್ಯಾವ ಮೋಡ್ಸ್ ಇರುತ್ತೆ ಅದೆಲ್ಲ ತೋರಿಸಿದ್ದೀನಿ. ಅದನ್ನು ಮತ್ತು ರೆಕಾರ್ಡ್ ಬಟನ್ ಹತ್ತಿರ ಇರೋ ಬಟನ್ ಅಂತ ಹೇಳಿದ್ದೀನಲ್ಲ ಫ್ರೆಂಡ್ಸ್, ಅದನ್ನು ಕೂಡ ತೋರಿಸಿದ್ದೀನಿ ನಿಮಗೆ. ಆಮೇಲೆ ವೈಡ್ ಆ್ಯಂಗಲ್ ಲೆನ್ಸ್ ಪ್ಲೇಸ್ ಆಗಿದೆ ಫ್ರೆಂಡ್ಸ್, ನೋಡ್ಬೋದು ನೀವು. ಈ ಥರ ನೀವು DJI Pocket 2ನ ಪರ್ಫೆಕ್ಟ್ ವ್ಲಾಗಿಂಗ್ ಕ್ಯಾಮ್ರಾ ಆಗಿ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋಸ್. ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಫ್ರೆಂಡ್ಸ್. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋಸ್. ನೋಡಿ ಫ್ರೆಂಡ್ಸ್, ಇದು ನಾನು ಒಂದು ಸ್ಮಾರ್ಟ್ಫೋನ್ ಕ್ಯಾಮ್ರಾ ಮತ್ತು DJI Pocket 2 ಏನಿದೆ ನೋಡಿ ಫ್ರೆಂಡ್ಸ್, ಕ್ಯಾಮ್ರಾನ ಮೊಬೈಲ್ ಕ್ಯಾಮ್ರಾನ ಈ ಥರ ಹಿಡಿದ್ದೀನಿ. ಆಮೇಲೆ ನನ್ನ DJI Pocket 2 ಈ ಥರ ಹಿಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಕರೆಕ್ಟಾಗಿ ಅರ್ಥ ಆಗಿಲ್ಲ ಅಂಥೇಳಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ನಾನು. ನೋಡ್ಬೋದು, ನಾನು ಈಗ DJI Pocket 2 ಕಡೆ ತಿರುಗ್ತಾ ಇದ್ದೀನಿ. ಆಮೇಲೆ ಈ ಕಡೆ ಸ್ಮಾರ್ಟ್ಫೋನ್ ಇದೆ ನೋಡಿ ಫ್ರೆಂಡ್ಸ್. ಈಗ ನಾನು ಯಾವುದೇ ಒಂದು ಮೈಕನ್ನು ಯೂಸ್ ಮಾಡ್ತಾಯಿಲ್ಲ, 2 ಮೈಕ್ ನಾನು ನಿಮ್ಗೆ ಹೇಳ್ತೀನಿ. ನಾನು DJI Pocket 2 ಮೈಕ್ನ ಈಗ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಈಗ ನಾನು ಯೂಸ್ ಮಾಡ್ತಿರೋದು DJI Pocket 2 ಮೈಕ್, ಯಾವುದೇ ವೈರ್ಲೆಸ್ ಮೈಕ್ ಇಲ್ಲ ಫ್ರೆಂಡ್ಸ್. ಈಗ ನೋಡ್ಬೋದು ನೀವು ಸೌಂಡ್ ಹೇಗಿದೆ ಅಂಥೇಳಿ.
ಈಗ ನಾನು ಮೊಬೈಲ್ದು ಮೈಕ್ ಯೂಸ್ ಮಾಡ್ತೀನಿ. ಈಗ ನೀವು ಕೇಳ್ತಾ ಇರೋದು ಸೌಂಡು ಮೊಬೈಲ್ ಸೌಂಡ್ ಫ್ರೆಂಡ್ಸ್ ಹೇಗಿದೆ. ಡಿಜೆ ಪಾಕೆಟ್ 2 ಸೌಂಡು ಆಮೇಲೆ ಮೊಬೈಲ್ ಸೌಂಡನ್ನ ನೀವು ಸೈಡ್ ಬೈ ಸೈಡಲ್ಲಿ ನೀವು ಚೆಕ್ ಮಾಡ್ಬೋದು. ಈಗ ಸೆಂಟ್ರಲ್ಲಿ ಇಲ್ಲ ಇದು, ಅದಕ್ಕೆ ನಾನು ಮೇಲೆ ಕೆಳಗೆ ಮಾಡ್ತಾಯಿದ್ದೀನಿ. ಡಿಜೆ ಪಾಕೆಟ್ 2 ಎರಡೂ ಸೇಮ್ ಕೈಯಲ್ಲಿ ಎರಡು ಒಂದೊಂದು ಕೈಯಲ್ಲಿ ಹಿಡಿದೀನಿ ಫ್ರೆಂಡ್ಸ್. ನಾನು ನೋಡ್ಬೋದು ವಿಡಿಯೋ ಕ್ವಾಲಿಟಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಾನೀಗ ಡಿಜೆ ಪಾಕೆಟ್ 2 ಆಡಿಯೋಗೆ ಶಿಫ್ಟ್ ಆಗ್ತೀವಿ. ಈ ಒಂದು ಚಾನಲ್ ನಿಮಗೆ ಇಷ್ಟ ಆದರೆ ಪ್ಲೀಸ್, ಈ ವಿಡಿಯೋ ಒಂದು ಇಷ್ಟ ಆಗಿದ್ದರೆ ನಿಮಗೆ ಪ್ಲೀಸ್ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ.